ಮಕ್ಕಳೇ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾವು ಸಮಾನಾರ್ಥಕ ಪದಗಳನ್ನು ನೋಡೋಣ. ಸಮಾನಾರ್ಥಕ ಪದಗಳು: ಹೂ, ಪುಷ್ಪ ಅಥವಾ ಕುಸುಮ, ಚಂದ್ರ, ಶಶಿ, ಚಂದಿರ, ಕುವರಿ, ಮಗಳು, ಪುತ್ರಿ, ಕುವರ, ಸುತ, ಮಗ ಅಥವಾ ಪುತ್ರ, ಕವನ, ಪದ್ಯ, ಹಾಡು, ಹುಟ್ಟು, ಜನನ ಅಥವಾ ಜನ್ಮ, ಬಾನು, ಆಕಾಶ, ಗಗನ, ಲೋಕ, ಪ್ರಪಂಚ ಅಥವಾ ಜಗತ್ತು, ಮಳೆ, ವರ್ಷ, ಬಲ, ಶಕ್ತಿ ಅಥವಾ ಸೈನ್ಯ, ತಲೆ, ಶಿರ, ರುಂಡ, ಭೀತಿ, ಭಯ, ಆತಂಕ, ರಾಜ, ಅರಸ, ದೊರೆ, ಅರಸಿ, ರಾಣಿ, ಕನ್ಯೆ, ಹುಡುಗಿ ಅಥವಾ ಬಾಲಕಿ, ಕಣ್ಣು, ನೇತ್ರ, ನಯನ, ಈಶ, ಈಶ್ವರ, ಒಡೆಯ, ಆನೆ, ಗಜ ಅಥವಾ ಕರಿ, ಮಗು, ಕಂದ, ಕೂಸು, ಸೂರ್ಯ, ರವಿ, ಭಾನು, ಭೂಮಿ, ಪೃಥ್ವಿ ಅಥವಾ ಧರೆ, ಸರ್ಪ, ಹಾವು ಅಥವಾ ಉರಗ. ಥ್ಯಾಂಕ್ ಯು.